बाराते हो, दूरी की नवाते हो, बस मुलाकाते हो, सबको यही देती संदेशा। दीपावली गली गली बन के खुशी छाई रे, रोशनी की चादर उड़ी दीपावली आई रे। दीपावली गली गली बन के खुशी छाई रे, रोशनी की चादर उड़ी दीपावली आई रे। अपने तिलक लगाए आज अपने भाग हम सवारे। हमसे धन की देवी रूठे ना कभी, डोर सुख चैन की टूटे ना कभी, सबको यही देती संदेशा। चरे बसे बढ़ के खुशी छाई रे, रोशनी दे रंग लगे दिवाली आई रे। रोशन करे हम आग में बुराई को जलाए, छोड़े अब नशे की आदतें सभी, अब न हो जुए की चाहते कभी, सबको यही देती संदेशा। दीपावली गली गली के भी खुशी लावी रे, अजवाड़ा ने चादर ओढ़ी दीपावली आवी रे। ಒಂದು ಕಥೆಯ ಪ್ರಕಾರ ದೀಪಾವಳಿ ಶ್ರೀರಾಮ 14 ವರ್ಷದ ವನವಾಸವನ್ನು ಮುಗಿಸಿ ಮತ್ತೆ ಅಯೋಧ್ಯೆಗೆ ಮರಳಿದ ಆ ಸಂಭ್ರಮವನ್ನು ಆಚರಣೆ ಮಾಡಲಿಕ್ಕೆ ದೀಪಗಳನ್ನು ಹಚ್ಚಿ ದೀಪಾವಳಿಯನ್ನು ಆರಂಭ ಮಾಡಿದ್ರು ಅಂತ ಹೇಳ್ತಾರೆ. ಅದೇ ಮಹಾವೀರನಿಗೆ ಜ್ಞಾನೋದಯದ ಒಂದು ಸಂಭ್ರಮವನ್ನು ಆಚರಿಸಲಿಕ್ಕೆ ದೀಪಾವಳಿಯನ್ನ ದೀಪಗಳನ್ನು ಹಚ್ಚುವುದರ ಮೂಲಕ ಆರಂಭ ಮಾಡಿದ್ರು ಅಂತ ಆ ಜೈನ ಧರ್ಮ ಹೇಳ್ತದೆ. ಗೌತಮ ಬುದ್ಧ ತನ್ನ 18 ಜನ ಶಿಷ್ಯರು ಅನುಯಾಯಿಗಳ ಜೊತೆಗೆ ಅವರೊಂದಿಗೆ ಕಪಿಲವಸ್ತುವಿಗೆ ಮರಳಿದ ಒಂದು ದಿನವನ್ನ ಏನೋ ದೀಪ ಹಚ್ಚಿ ಸಂಭ್ರಮಿಸುವಂತಹದ್ದು ಅದು ದೀಪಾವಳಿ ಅಂತ ಅಲ್ಲಿ ಹೇಳ್ತಾರೆ. ನಮ್ಮ ದಕ್ಷಿಣ ಭಾರತಕ್ಕೆ ಬಂದಾಗ ದೀಪಾವಳಿ ನಮಗೆ ಗೊತ್ತಿದೆ, ನಾವು ಇಲ್ಲಿ 3 ದಿನ ದೀಪಾವಳಿಯನ್ನ ಆಚರಣೆ ಮಾಡ್ತೇವೆ. ಮೊದಲ ದಿನ ನರಕ ಚತುರ್ದಶಿ, ಎರಡನೇ ದಿನ ಅಮಾವಾಸ್ಯೆ, ಮೂರನೇ ದಿನ ಬಲಿಪಾಡ್ಯಮಿ ಅಂತ ಆಚರಣೆ ಮಾಡುವಂತ. ಹಿರಿಯವರೆಲ್ಲರಿಗೂ ಕೂಡ ಗೊತ್ತಿದೆ, ನಾನು ಈ ಕತೆ ಹೇಳುವ ಅಗತ್ಯ ತುಂಬಾ ಜನರಿಗೆ ಇಲ್ಲ. ಆದ್ರೆ ಮುದ್ದು ಮಕ್ಕಳಿದ್ದಾರೆ, ಅವರಿಗೆ ಇಂತಹ ಒಂದು ಘಟನೆಗಳ ಇಂತಹದ್ದು ಇತ್ತು ಅನ್ನೋದನ್ನ ತಿಳಿಸಿ ಹೇಳುವಂತಹ ಜವಾಬ್ದಾರಿ ನಮ್ಮ ಹಿರಿಯರದ್ದು ಎಲ್ಲರದ್ದು ಆಗ್ತದೆ. ಅಂತಹ ಕೆಲಸ ಇಲ್ಲಿ ಆಗ್ತಾ ಇದೆ ಅಂತ ಹೇಳಿ ನನಗೆ ಬಹಳ ಸಂತೋಷ ಆಗ್ತಾ ಇದೆ. ಯಾಕಂದ್ರೆ ಇಲ್ಲಿ ಭಜನಾ ಮಂದಿರದ ಮೂಲಕ ಈ ಪರಿಸರದ ಎಲ್ಲ ಮಕ್ಕಳು ಹಿರಿಯವರೆಲ್ಲರೂ ಸೇರಿಕೊಂಡು ಭಜನೆಯನ್ನ ಮಾಡುವಂಥದ್ದು ನಮ್ಮ ಸನಾತನ ಸಂಸ್ಕೃತಿಯನ್ನು ಉಳಿಸಲಿಕ್ಕೆ ಬೇಕಾಗುವಂತಹ ಕೆಲಸವನ್ನ ಸಂಸ್ಕಾರವನ್ನು ಕೊಡುವಂತಹ ಕೆಲಸ ಇಲ್ಲಿ ಆಗ್ತಾ ಇದೆ. ನಾವೆಲ್ಲರೂ ಕೂಡ ಗೋಪೂಜೆಯನ್ನು ಈಗ ಮಾಡಿದೆವು, ಬಹುಶಃ ಅದು ಕೂಡ ನಮ್ಮ ಈ ದೀಪಾವಳಿಯಲ್ಲಿ ಮಾಡುವಂಥದ್ದೇ, ಗೋಪೂಜೆಯನ್ನು ಕೂಡ ಮಾಡುವಂಥದ್ದು ನೋಡ್ತೇವೆ. ಈಗ ನರಕ ಚತುರ್ದಶಿಯ ದಿನ ಯಾಕೆ ಅದನ್ನು ನಾವು ಆಚರಣೆ ಮಾಡ್ತೇವೆ ಅಂತ, ನಾಳೆ ಬಹುಶಃ ಇವತ್ತು ಬೆಳಿಗ್ಗೆ ಸಂಜೆ ಎಲ್ಲ ನೀರು ತುಂಬಿ ಇದನ್ನ ಅಲಂಕಾರ ಮಾಡಿ ನಾಳೆ ಬೆಳಿಗ್ಗೆ ಎಣ್ಣೆ ಹಚ್ಚಿ ಸ್ನಾನ ಮಾಡುವಂಥದ್ದು ಯಾಕೆ ಮಾಡ್ತಾ ಇದ್ದೇವೆ ಅಂತ ಮಕ್ಕಳು ನಾವು ಅದನ್ನು ತಿಳ್ಕೊಳ್ಬೇಕು.